Hi friends, welcome to Classic Education YouTube channel. So, ನೋಡಿ ಈ ಒಂದು ವಿಡಿಯೋದಲ್ಲಿ ನಾವೇನ್ ಡಿಸ್ಕಸ್ ಮಾಡ್ತಿದ್ವಿ ಅಂದ್ರೆ ವೈ ಗ್ಯಾಸ್ ಸಿಲಿಂಡರ್ ಪ್ರೈಸಸ್ ಆರ್ ಇನ್ಕ್ರೀಸಿಂಗ್ ಅಂದ್ರೆ ಯಾಕೆ ನೋಡ್ರಿ ಗ್ಯಾಸ್ ಸಿಲಿಂಡರ್ ಪ್ರೈಸಸ್ ಏನಾಗ್ತಿದೆ ಅಂದ್ರೆ ಜಾಸ್ತಿ ಆಗ್ತಿದೆ ಅಂದ್ರೆ ದಿನೇ ದಿನ ಜಾಸ್ತಿ ಯಾಕೆ ಮಾಡ್ತಿದ್ರೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಿದ್ವಿ. ಸೊ ನೋಡ್ರಿ ನಿಮಗೆ ಗೊತ್ತಿರಬೇಕು ಏನಾಗಿದೆಯಪ್ಪ ಅಂದ್ರೆ ಇತ್ತೀಚೆಗೆ ಏನ್ ಮಾಡಿದ್ರೆ ಅಂದ್ರೆ ಸರ್ಕಾರ ಗ್ಯಾಸ್ ಸಿಲಿಂಡರ್ ಪ್ರೈಸಸ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ನೀವು ಗೃಹ ಬಳಕೆಗೆ ಏನಪ್ಪ ಅಂದ್ರೆ ಗ್ಯಾಸ್ ಸಿಲಿಂಡರ್ ತಗೋತಿದ್ರೆ ಅದನ್ನ 50 ರೂಪಾಯಿ ಜಾಸ್ತಿ ಮಾಡಿದ್ರೆ, ಅದೇ ತರ ನೋಡ್ರಿ ಕಮರ್ಷಿಯಲ್ ಗ್ಯಾಸ್ ಸಿಲಿಂಡರ್ ನ ಯೂಸ್ ಮಾಡ್ತಿದ್ರೆ, ಸೊ ಇವ್ರಿಗೆ ಏನ್ ಮಾಡಿದ್ರಪ್ಪ ಅಂದ್ರೆ 350 ರೂಪೀಸ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಸೊ ನೋಡ್ರಿ ಗ್ಯಾಸ್ ಸಿಲಿಂಡರ್ ಪ್ರೈಸ್ ಅಥವಾ ಈ ಗ್ಯಾಸಿನ ಬೆಲೆ ಯಾಕೆ ಜಾಸ್ತಿ ಆಗ್ತಿದೆ ಅಂದ್ರೆ, ಫಸ್ಟ್ ಆಫ್ ಆಲ್ ನೋಡ್ರಿ ಈ ಗ್ಯಾಸ್ ಸಿಲಿಂಡರ್ ಗೆ ನಾವು ಕಚ್ಚಾ ವಸ್ತುವನ್ನಾಗಿ ಯಾವ್ದನ್ನ ಬಳಸ್ತೀವಿ ಅಂತಂದ್ರೆ, ಸೊ ಈ LPG ಬರ್ಬೇಕಲ್ಲ, ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಬರೋದಕ್ಕೆ ನಾವು ಕಚ್ಚಾ ವಸ್ತುವನ್ನಾಗಿ ಯಾವ್ದು ಬಳಸ್ತೀವಿ ಅಂದ್ರೆ ಕಚ್ಚಾ ತೈಲವನ್ನ ಬಳಸ್ತೀವಿ. ಸೊ ನಿಮಗೆಲ್ಲ ಕನ್ಫ್ಯೂಸ್ ಆಗ್ಬೋದು ಏನಪ್ಪ ಅಂದ್ರೆ ಕಚ್ಚಾ ತೈಲವನ್ನ ಬಳಸಿ ಯಾವ ತರನಾಗಿ ನಾವು LPG ಅನ್ನ ಹೊರಗೆ ತೆಗಿತೀವಿ ಅಂದ್ರೆ, ಸೊ ನೋಡ್ರಿ ನಿಮ್ಗೆಲ್ಲ ನೆನಪಿರ್ಬೇಕು ಫ್ರಾಕ್ಷನಲ್ ಡಿಸ್ಟಿಲೇಷನ್ ಅಂತ. ಸೊ ನೋಡ್ರಿ ಇಲ್ಲೇ ನಿಮ್ಗೆ ಇಮೇಜ್ ಕಾಣ್ತಿದ್ಯಲ್ಲ ಈ ಫ್ರಾಕ್ಷನಲ್ ಡಿಸ್ಟಿಲೇಷನ್, ಇಲ್ಲೇನಪ್ಪ ಅಂದ್ರೆ ಈ ಕಡೆ ಕ್ರೂಡ್ ಆಯಿಲ್ ಅಥವಾ ಇಲ್ಲಿ ನೋಡ್ರಿ ಕಚ್ಚಾ ತೈಲವನ್ನ ಹಾಕ್ತಿದ್ದಾರೆ. ಇಲ್ಲಿ ನಿಮ್ಗೆ ಏನ್ ಮಾಡ್ತಿದ್ರೆ ಅಂದ್ರೆ ಕಚ್ಚಾ ತೈಲವನ್ನ ಕೊಡ್ತಾ ಇದಾರೆ. ಸೊ ಇಲ್ಲಿ ಏನಾಗ್ತಿದೆ ಅಂದ್ರೆ ಅದು ಡಿಸ್ಟಿಲ್ ಆಗಿ ಬೇರೆ ಬೇರೆ ಟೆಂಪರೇಚರ್ಸ್ ಅಲ್ಲಿ ಏನಪ್ಪಾ ಅಂದ್ರೆ ನಿಮ್ಗೆ ಬೈ ಪ್ರಾಡಕ್ಟ್ ಬರುತ್ತೆ. ಸೊ ನೋಡ್ರಿ ಫಸ್ಟ್ ಬೈ ಪ್ರಾಡಕ್ಟ್ ಬರೋದು ಯಾವ್ದಪ್ಪ ಅಂದ್ರೆ ರಿಫೈನರಿ ಗ್ಯಾಸ್ ಅಥವಾ ಈ ಸಿಲಿಂಡರ್ ಅಲ್ಲಿ ತುಂಬುವಂತ ಬೈ ಪ್ರಾಡಕ್ಟ್ ಬರುತ್ತೆ. ಎಸ್ಪೆಷಲಿ ಏನ್ ಬರುತ್ತಪ್ಪ ಅಂದ್ರೆ ಬ್ಯೂಟೇನ್ ಮತ್ತೆ ಪ್ರೊಫೈನ್ ಬರುತ್ತೆ. ಇದಾದ್ಮೇಲೆ ಬ್ಯೂಟಿಲಿನ್ ಪ್ರೊಫೈನ್ ಅನ್ನ ಕೂಡಿಸ್ಕೊಂಡು ನಾವೇನಪ್ಪ ಅಂದ್ರೆ LPG ಅನ್ನ ತಯಾರು ಮಾಡ್ತೀವಿ. ಸೊ ನೋಡ್ರಿ ಈ ರಿಫೈನರಿ ಗ್ಯಾಸ್ ಅಲ್ಲಿ ಟಾಪ್ ಅಲ್ಲಿ ಬರೋದು ಯಾವ್ದಪ್ಪ ಅಂದ್ರೆ ಬ್ಯೂಟೇನ್ ಪ್ರೊಫೈನ್ ಬರುತ್ತೆ. ಇದನ್ನ ನಾವೇನಪ್ಪ ಅಂದ್ರೆ LPG ಅಲ್ಲಿ ಬಳಸ್ತೀವಿ. ಆಲ್ರೆಡಿ ನಿಮ್ಗೆ ಏನಪ್ಪ ಅಂದ್ರೆ ಇಮೇಜ್ ಅಲ್ಲಿ ಕಾಣಿಸೋಂಗೆ ಈ ಫ್ರಾಕ್ಷನಲ್ ಡಿಸ್ಟಿಲೇಷನ್ ಇಂದ ನಿಮ್ಗೆ ಏನಪ್ಪ ಅಂದ್ರೆ ಒನ್ನಕ್ಕೆ ಏನ್ ಬರುತ್ತೆ ಅಂದ್ರೆ LPG ಬರುತ್ತೆ, ಅದಾದ್ಮೇಲೆ ಕಾರ್ ಅಲ್ಲಿ ಯೂಸ್ ಮಾಡುವಂತ ಪೆಟ್ರೋಲ್ ಬರುತ್ತೆ, ಆಮೇಲೆ ನ್ಯಾಪ್ತಾ ಬರುತ್ತೆ, ಕೆರೋಸಿನ್ಸ್ ಬರುತ್ತೆ, ಆಮೇಲೆ ನೋಡ್ರಿ ಫ್ಲೈಟ್ ಅಲ್ಲಿ ಯೂಸ್ ಮಾಡುವಂತ ಫ್ಯೂಯಲ್ ಬರುತ್ತೆ, ಆಮೇಲೆ ಡೀಸೆಲ್ಸ್ ಬರುತ್ತೆ. ಈ ತರನಾಗ ಏನಪ್ಪ ಅಂದ್ರೆ ಫ್ರಾಕ್ಷನಲ್ ಡಿಸ್ಟಿಲೇಷನ್ ಮಾಡಿದಾಗ ಬೇರೆ ಬೇರೆ ಟೆಂಪರೇಚರ್ಸ್ ಅಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಸ್ ಬರುತ್ತೆ. ಸೊ ಹಾಗಾಗಿ ಈಗ ಏನಾಗ್ತಿದೆ ನೋಡ್ರಿ ಕಚ್ಚಾ ತೈಲವನ್ನ ಯೂಸ್ ಮಾಡಿ ನಾವೇನ್ ಮಾಡ್ತೀವಿ ಅಂದ್ರೆ LPG ಅನ್ನ ಪ್ರೊಡ್ಯೂಸ್ ಮಾಡ್ತೀವಿ. ನೋಡ್ರಿ ಕಚ್ಚಾ ತೈಲವನ್ನ ಬಳಸಿ ನಾವೇನ್ ಮಾಡ್ತೀವಪ್ಪ ಅಂದ್ರೆ LPG ಅನ್ನ ಬಳಸ್ತೀವಿ ಅಥವಾ LPG ಅನ್ನ ಪ್ರೊಡಕ್ಷನ್ ಮಾಡ್ತೀವಿ. ಸೊ ನೋಡ್ರಿ ಯಾವಾಗೆಲ್ಲ ಏನಪ್ಪಾ ಅಂದ್ರೆ ಕಚ್ಚಾ ತೈಲದ ಬೆಲೆ ಜಾಸ್ತಿ ಆಗುತ್ತಲ್ಲ, LPG ಪ್ರೈಸಸ್ ಕೂಡ ಏನಾಗುತ್ತೆ ಅಂದ್ರೆ ಜಾಸ್ತಿ ಆಗುತ್ತೆ. ಯಾಕಂದ್ರೆ LPG ಯ ರಾ ಮೆಟೀರಿಯಲ್ ಯಾವ್ದಿದೆ ಅಂದ್ರೆ ಕಚ್ಚಾ ತೈಲ ಇದೆ. ಸೊ ನೋಡ್ರಿ ನಮ್ಮ ದೇಶದಲ್ಲಿ ನಾವು ಕಚ್ಚಾ ತೈಲವನ್ನ ಎಷ್ಟು ಇಂಪೋರ್ಟ್ ಮಾಡ್ಕೋತೀವಿ. ಸೊ ನಿಮಗೆ ಗೊತ್ತು ಭಾರತ ಏನಪ್ಪಾ ಅಂದ್ರೆ ಕಚ್ಚಾ ತೈಲವನ್ನ ಆಮದು ಮಾಡ್ಕೊಳ್ಳುವಂತ ದೇಶ ನಿಮಗೆ ಅಂತ ಗೊತ್ತಿದೆ. ಸೊ ನೋಡ್ರಿ ನಮ್ಮ ದೇಶದಲ್ಲಿ ನಾವೇನಪ್ಪ ಅಂದ್ರೆ 82-85% ಕಚ್ಚಾ ತೈಲವನ್ನ ನಾವೇನಪ್ಪ ಅಂದ್ರೆ ವಿದೇಶಗಳಿಂದ ಏನ್ ಮಾಡ್ತೀವಿ ಅಂದ್ರೆ ಆಮದುವನ್ನ ಮಾಡ್ಕೋತೀವಿ. ಜೊತೆಗೆ ನೋಡ್ರಿ ಈ ತರನಾಗಿ ಕಚ್ಚಾ ತೈಲವನ್ನ ಆಮದು ಮಾಡ್ಕೊಂಡ್ಮೇಲೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಫ್ರಾಕ್ಷನಲ್ ಡಿಸ್ಟಿಲೇಷನ್ ಮಾಡಿ LPG ಅನ್ನ ಅಡಾಪ್ಟ್ ಮಾಡ್ಕೋತೀವಿ. ಸೊ ನೋಡ್ರಿ ನಮ್ಮ ದೇಶದಲ್ಲಿ ಏನಪ್ಪಾ ಅಂದ್ರೆ LPG ಪ್ರೈಸಸ್ ಅನ್ನ ಯಾವ ತರನಾಗಿ ಅಡಾಪ್ಟ್ ಮಾಡ್ಕೋತೀವಿ ಅಂದ್ರೆ, ಸೊ ನೋಡ್ರಿ ನಾವೇನಪ್ಪ ಅಂದ್ರೆ ಅಂತಾರಾಷ್ಟ್ರೀಯವಾಗಿ ಯಾವ ತರನಾಗಿ LPG ಪ್ರೈಸಸ್ ಇದೆಯಲ್ಲ ಅದ್ರ ಮೇಲೆ ನಮ್ಮ LPG ಪ್ರೈಸಸ್ ಅನ್ನ ಅಡಾಪ್ಟ್ ಮಾಡ್ಕೊತೀವಿ. ಫಸ್ಟ್ ಆಫ್ ಆಲ್ ನಾವೇನಪ್ಪ ಅಂದ್ರೆ ಕಚ್ಚಾ ತೈಲವನ್ನ ಮಾತ್ರ ತಂದು LPG ಅನ್ನ ಪ್ರೊಡಕ್ಷನ್ ಮಾಡ್ತೀವಿ. ಇದಾದ್ಮೇಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಈ LPG ಅಂದ್ರೆ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ಗೆ ಏನ್ ಬೆಲೆ ಇದೆಯಲ್ಲ ಅದ್ರ ಮೇಲೆ ನಾವೇನಪ್ಪ ಅಂದ್ರೆ ನಮ್ಮ ಬೆಲೆಯನ್ನ ಡಿಸೈಡ್ ಮಾಡ್ತೀವಿ. ಇದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಅಕ್ರೋಮಸ್ LPG ಅಂತ ಕರಿತೀವಿ. ಈ ಒಂದು ಮೆಥಡಿಗೆ ನೋಡ್ರಿ ಅಕ್ರೋಮಸ್ LPG ಅಂತ ಕರಿತೀವಿ. ಅಂದ್ರೆ ವಿದೇಶಗಳಲ್ಲಿ ಸಿಲಿಂಡರ್ಗೆ ಎಷ್ಟು ಬೆಲೆ ಇದೆ ಅಂತ ಡಿಟರ್ಮೈನ್ ಮಾಡಿ ಅದ್ರ ಮೇಲೆ ಏನಪ್ಪ ಅಂದ್ರೆ ನಮ್ಮ ಬೆಲೆಯನ್ನ ನಾವೇನಪ್ಪ ಅಂದ್ರೆ ನಮ್ಮ ಗ್ಯಾಸಿನ ಬೆಲೆನ ನಾವು ಫಿಕ್ಸ್ ಮಾಡ್ತೀವಿ. ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ಅಕ್ರೋಮಸ್ LPG ಅಂತ ಕರಿತೀವಿ. ಸೊ ನೋಡ್ರಿ ಇದನ್ನ ಮಾಡೋದು ಯಾವ್ದಪ್ಪ ಅಂದ್ರೆ ಈ ತರನಾಗಿ ಬೆಲೆಯನ್ನ ಡಿಸೈಡ್ ಮಾಡೋದು ಯಾವ್ದಪ್ಪ ಅಂದ್ರೆ ಸರ್ಕಾರದವ್ರು ಮಾಡಲ್ಲ, ಬದಲಾಗಿ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಮಾಡ್ತವೆ. ಅಂದ್ರೆ ಯಾವೆಲ್ಲ ಕಂಪ್ನಿಗಳೇ ನೋಡ್ರಿ ಯಾವೆಲ್ಲ ಕಂಪ್ನಿಗಳೇನಪ್ಪ ಅಂದ್ರೆ ಈ ಕಚ್ಚಾ ತೈಲವನ್ನ ಮಾರ್ತಾವಲ್ಲ ಅವು ಏನ್ ಮಾಡ್ತಾವ ಅಂದ್ರೆ ಈ ತರನಾಗಿ ಅಕ್ರೋಮಸ್ MPG ಬೆಲೆಯನ್ನ ಡಿಸೈಡ್ ಮಾಡ್ತವೆ. ಫಾರ್ ಎಕ್ಸಾಂಪಲ್ ನೋಡ್ರಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಇರ್ಬೋದು ಅಥವಾ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಇರ್ಬೋದು ಅಥವಾ ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಇರ್ಬೋದು, ಇವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಅಕ್ರಮಸ್ LPG ಮೇಲೆ ಬೆಲೆಯನ್ನ ನಿಗದಿ ಮಾಡ್ತಾರೆ. ಸೊ ನೋಡ್ರಿ ಈಗ ಏನಾಗಿದೆ ಅಂದ್ರೆ ನಿಮಗೆ ಗೊತ್ತು ಕಚ್ಚಾ ತೈಲಗಳ ಬೆಲೆ ಜಾಸ್ತಿ ಆಗ್ತಾನೆ ಹೋಗ್ತಿದೆ, ಹಾಗಾಗಿ ಏನಾಗ್ತಿದೆ ಅಂದ್ರೆ ಈ ಒಂದು LPG ಬೆಲೆ ಜಾಸ್ತಿ ಆಯ್ತು. ಇದ್ರ ಜೊತೆಗೆ ನೋಡ್ರಿ ಈ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಏನ್ ಮಾಡ್ತಾವ ಅಂದ್ರೆ ಇದ್ರ ಜೊತೆಗೆ ಏನ್ ಮಾಡ್ತಾವಪ್ಪ ಅಂದ್ರೆ ಅವು ಯಾವ ತರನಾಗಿ LPG ಪ್ರೈಸಸ್ ಅನ್ನ ಡಿಸೈಡ್ ಮಾಡ್ತಾವ ಅಂದ್ರೆ ಎಲ್ಲಾ ರಾ ಮೆಟೀರಿಯಲ್ಸ್ ಪ್ರೈಸಸ್ ಅನ್ನ ಕನ್ಸಿಡರ್ ಮಾಡಿ ಒಂದು ಬೆಲೆಗೆ LPG ಅನ್ನ ನಿಗದಿ ಮಾಡ್ತಾರೆ. ಅಂದ್ರೆ ಎಲ್ಲಾ ಕಚ್ಚಾ ವಸ್ತುಗಳ ಬೆಲೆ ಎಷ್ಟಿದೆಯಲ್ಲ ಅದನ್ನ ತೆಗೆದುಕೊಂಡು ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ LPG ಬೆಲೆಯನ್ನ ಡಿಸೈಡ್ ಮಾಡ್ತಾರೆ. ಸೊ ನಿಮಗೆ ಗೊತ್ತು ಕಳೆದ ವರ್ಷ ಏನಾಯ್ತಪ್ಪ ಅಂದ್ರೆ ಕಳೆದ ವರ್ಷ ನೋಡ್ರಿ ರಷ್ಯಾ ಉಕ್ರೇನ್ ವಾರ್ ಆಯ್ತು. ಅಂದ್ರೆ ಕಳೆದ ವರ್ಷ ಏನಾಯ್ತಪ್ಪ ಅಂದ್ರೆ ರಷ್ಯಾದವರು ಉಕ್ರೇನ್ ಮೇಲೆ ದಾಳಿ ಮಾಡಿದ್ರು ಅಥವಾ ರಷ್ಯಾ ಮತ್ತೆ ಉಕ್ರೇನ್ ಮಧ್ಯೆ ಏನಾಯ್ತಪ್ಪ ಅಂದ್ರೆ ಯುದ್ಧ ಆಯ್ತು. ಸೊ ನೋಡ್ರಿ ರಷ್ಯಾ ಮತ್ತೆ ಯುಕ್ರೇನ್ ಮಧ್ಯೆ ಯುದ್ಧ ಆದ್ಮೇಲಿಂದ ಏನಪ್ಪ ಅಂದ್ರೆ ನಿಮಗೆ ಗೊತ್ತು ಈ ಕಚ್ಚಾ ತೈಲದ ಬೆಲೆ ಏನಾಗ್ತಿದೆ ಅಂದ್ರೆ ಜಾಸ್ತಿ ಆಗ್ತಾನೆ ಇದೆ. ಸೊ ಇದೇನಾಗ್ತಿದೆ ಅಂದ್ರೆ ಡೇ ಬೈ ಡೇ ಏನಾಗ್ತಿದೆ ಅಂದ್ರೆ ಜಾಸ್ತಿ ಆಗ್ತಿದೆ, ಒಟ್ಟು ಕಡಿಮೆನೇ ಆಗಿಲ್ಲ. ಇದ್ರ ಜೊತೆ ಜೊತೆಗೆ ನೋಡ್ರಿ ಈ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಏನಪ್ಪ ಅಂದ್ರೆ ಯಾವ ತರನಾಗಿ ಈ ಒಂದು ಬೆಲೆಯನ್ನ ಜಾಸ್ತಿ ಮಾಡಿದ್ವು ಅಂದ್ರೆ ಕಳೆದ ವರ್ಷ ಜುಲೈ ಅಲ್ಲಿ ಮಾತ್ರ ಇವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಈ ಕಚ್ಚಾ
ವಸ್ತುಗಳ ಬೆಲೆ ಜಾಸ್ತಿ ಆದಾಗ ಅಥವಾ ಕಚ್ಚಾ ತೈಲದ ಬೆಲೆ ಜಾಸ್ತಿ ಆದಾಗ ಮಾತ್ರ ಏನಪ್ಪ ಅಂದ್ರೆ ಎಲ್ ಪಿ ಜಿದು ಪ್ರೈಸಸ್ ಅನ್ನ ಹೈಕ್ ಮಾಡಿದ್ರು ಹೊರತಾಗಿ ಮತ್ತೆ ಯಾವತ್ತು ಕೂಡ ಏನಪ್ಪಾ ಅಂದ್ರೆ ಎಲ್ ಪಿ ಜಿ ಪ್ರೈಸ್ ಅನ್ನ ಹೈಕ್ ಮಾಡಿದ್ದಿಲ್ಲ. ಇದಾದ್ಮೇಲೆ ನೋಡ್ರಿ ಅವ್ರಿಗೆ ಏನಾಯ್ತಂದ್ರೆ ಕಚ್ಚಾ ವಸ್ತುಗಳ ಬೆಲೆ ಜಾಸ್ತಿನೇ ಆಯ್ತಾ ಹೋಗ್ತು, ಆದ್ರೆ ಎಲ್ ಪಿ ಜಿ ಇವ್ರ ಏನಪ್ಪಾ ಅಂದ್ರೆ ಅದೇ ಬೆಲೆಗೆ ಮಾರೋದ್ರಿಂದ ಅವ್ರಿಗೆ ಏನಾಯ್ತಪ್ಪ ಅಂದ್ರೆ ಲಾಸಸ್ ಆಗ್ತಾ ಹೋಗ್ತು. ಯಾಕಂದ್ರೆ ನಿಮಗೆ ಗೊತ್ತಾಗುತ್ತೆ ಈಗ ರೇಟ್ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಆಗಿದೆ ಅಂದ್ರೆ ಉತ್ಪಾದನೆ ಮಾಡುವಂತ ವೆಚ್ಚ ಜಾಸ್ತಿ ಆಗಿದೆ, ಬಟ್ ನಿಮಗೆ ಅದರಿಂದ ಬರುವಂತ ಉತ್ಪನ್ನ ಏನಿದೆ ಅಥವಾ ನಿಮಗೆ ಅದರಿಂದ ಬರುವಂತ ಹಣ ಏನಾಗಿದೆ ಅಂದ್ರೆ ಕಡಿಮೆ ಆಗ್ತಾ ಹೋಗ್ತದೆ. ಇದರಿಂದ ಏನಾಗುತ್ತಪ್ಪ ಅಂದ್ರೆ ನಿಮಗೆ ನಷ್ಟ ಉಂಟಾಗುತ್ತೆ. ಸೊ ನೋಡ್ರಿ ಈ ನಷ್ಟವನ್ನ ಬರ್ಸೋದಕ್ಕೋಸ್ಕರ ಏನಪ್ಪಾ ಅಂದ್ರೆ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ಗೆ ಸರ್ಕಾರ ಏನಂದ್ರೆ ಒಂದು 20,000 ಕೋಟಿ ಪ್ಯಾಕೇಜ್ ಅನ್ನ ಕೊಡುತ್ತೆ. ಸೊ ಈ ಪ್ಯಾಕೇಜ್ ಅನ್ನ ಕೊಟ್ಟು ಅವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ ರಿಕವರಿ ಮಾಡ್ಕೊಳಕ್ಕೆ ಹೇಳ್ತಾರೆ. ಇದಾದ್ಮೇಲೆ ನೋಡ್ರಿ ಈಗ ಏನಾಗ್ತಿದೆ, ಈಗ ಯಾಕೆ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಮತ್ತೆ ಎಲ್ ಪಿ ಜಿ ಪ್ರೈಸಸ್ ಅನ್ನ ಜಾಸ್ತಿ ಮಾಡಿದ್ರು ಅಂದ್ರೆ, ಸೊ ನೋಡ್ರಿ ಈಗ ಏನಾಗ್ತಿದೆ ಅಂದ್ರೆ ಈ ಕಚ್ಚಾ ತೈಲದ ಬೆಲೆ ಏನಾಗ್ತಿದೆ ಅಪ್ಪ ಅಂದ್ರೆ ಕಡಿಮೆ ಆಗ್ತಿದೆ. ಸೊ ನೋಡ್ರಿ ಕಚ್ಚಾ ತೈಲದ ಬೆಲೆ ಏನಾಗ್ತಿದೆ ಅಂದ್ರೆ ಕಡಿಮೆ ಆಗ್ತಿದೆ. ಸೊ ನೀವು ಕ್ವಶನ್ ಮಾಡಬಹುದು ಏನಪ್ಪಾ ಅಂದ್ರೆ ಕಚ್ಚಾ ತೈಲದ ಬೆಲೆ ಕಡಿಮೆ ಆದ್ರೆ ಈ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಏನಪ್ಪಾ ಅಂದ್ರೆ ಎಲ್ ಪಿ ಜಿ ಪ್ರೈಸಸ್ ಕಡಿಮೆ ಮಾಡಬೇಕು, ಬದಲಾಗಿ ಜಾಸ್ತಿ ಯಾಕೆ ಮಾಡ್ತಿದಾರೆ ಅಂದ್ರೆ. ಸೊ ನೋಡ್ರಿ ಈಗ ಕಚ್ಚಾ ತೈಲದ ಬೆಲೆ ಏನಾಗ್ತಿದೆ ಅಂದ್ರೆ ಕಡಿಮೆ ಆಗ್ತಿದೆ, ಜೊತೆಗೆ ಏನಪ್ಪಾ ಅಂದ್ರೆ ಈಗ ಅವ್ರಿಗೆ ಏನ್ ಅನ್ಸಿದೆ ಅಂದ್ರೆ ಇದೊಂದು ರೈಟ್ ಟೈಮ್. ಯಾವ್ದಕ್ಕೋಸ್ಕರ ರೈಟ್ ಟೈಮ್ ಅಂದ್ರೆ ಏನ್ ಅವರೆಲ್ಲ ಲಾಸ್ ಮಾಡ್ಕೊಂಡಿದ್ದಾರೆ ನೋಡ್ರಿ, ಯಾವ್ದನ್ನ ಲಾಸ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಈ ಒಂದು ಜುಲೈಯಿಂದ ಯಾವುದೇ ತರನಾಗ ಏನಪ್ಪಾ ಅಂದ್ರೆ ಪ್ರೈಸ್ ಅನ್ನ ಹೈಕ್ ಮಾಡದೆ ಏನ್ ಲಾಸ್ ಆಗಿದೆಯಲ್ಲ ಅದನ್ನ ರಿಕವರಿ ಮಾಡ್ಕೊಳ್ಳೋದಕ್ಕೆ ಇದು ರೈಟ್ ಟೈಮ್. ಯಾಕಂದ್ರೆ ಕಚ್ಚಾ ತೈಲದ ಬೆಲೆ ಕಮ್ಮಿ ಆಗಿದೆ, ಜೊತೆಗೆ ಎಲ್ ಪಿ ಜಿ ಪ್ರೈಸಸ್ ಜಾಸ್ತಿ ಮಾಡೋದ್ರಿಂದ ಇಲ್ಲೇನಾಗತ್ತಪ್ಪ ಅಂದ್ರೆ ಲಾಭ ಆಗುತ್ತೆ. ಸೊ ನೋಡ್ರಿ ಈ ಲಾಭದಿಂದ ಅವ್ರಿಗೆ ನಷ್ಟ ಆಗಿದೆಯಲ್ಲ ಆ ನಷ್ಟವನ್ನ ಬರ್ಸ್ಕೋದಕ್ಕೋಸ್ಕರ ಏನಪ್ಪಾ ಅಂದ್ರೆ ಇದೊಂದು ರೈಟ್ ಟೈಮ್ ಅಂತ ಹೇಳಿ ಅವ್ರು ಏನಪ್ಪಾ ಅಂದ್ರೆ ಎಲ್ ಪಿ ಜಿ ರೇಟ್ ಅನ್ನ ಹೈಕ್ ಮಾಡ್ತಾ ಇದಾರೆ. ಜೊತೆಗೆ ನೋಡ್ರಿ ಈಗ ಏನಪ್ಪಾ ಅಂದ್ರೆ ಕಮರ್ಷಿಯಲ್ ಸಿಲಿಂಡರ್ ಒಂದ್ ಪ್ರೈಸ್ ಮತ್ತೆ ಡೊಮೆಸ್ಟಿಕ್ ಸಿಲಿಂಡರ್ ಒಂದ್ ಪ್ರೈಸ್ ಅನ್ನ ಹೈಕ್ ಮಾಡಿದ್ರೆ, ಜೊತೆಗೆ ಏನಪ್ಪಾ ಅಂದ್ರೆ ಕಮರ್ಷಿಯಲ್ ಸಿಲಿಂಡರ್ ಏನಪ್ಪಾ ಅಂದ್ರೆ ಕಳೆದ ಜನವರಿಯಲ್ಲಿ 25 ರೂಪಾಯಿನ ಜಾಸ್ತಿ ಮಾಡಿದ್ರು, 25 ರೂಪಾಯಿ ಪರ್ ಸಿಲಿಂಡರ್ ಗೆ ಜಾಸ್ತಿ ಮಾಡಿದ್ರು. ಈಗ ಏನ್ ಮಾಡಿದ್ರು ಅಂದ್ರೆ ಮತ್ತೆ 350 ರೂಪಾಯಿನ ಜಾಸ್ತಿ ಮಾಡಿದ್ರೆ, ಅದೇ ನೀವು ಡೊಮೆಸ್ಟಿಕ್ ಪ್ರೈಸಸ್ ಗೆ ತಗೊಂಡ್ರೆ 50 ರೂಪಾಯಿನ ಏನಪ್ಪಾ ಅಂದ್ರೆ ಪ್ರತಿ ಸಿಲಿಂಡರ್ ಗೆ ಜಾಸ್ತಿಯನ್ನ ಮಾಡಿದ್ದಾರೆ. ಜೊತೆಗೆ ನೋಡ್ರಿ ನಿಮಗೆ ಗೊತ್ತು ಏನಪ್ಪಾ ಅಂದ್ರೆ ಭಾರತದ ತುಂಬೆಲ್ಲ ಏನು ಸಿಲಿಂಡರ್ ಇರುತ್ತೆ ಅಥವಾ ಎಲ್ ಪಿ ಜಿ ಗ್ಯಾಸ್ ಕನೆಕ್ಷನ್ಸ್ ಇರುತ್ತೆ ಅಥವಾ ಎಲ್ ಪಿ ಜಿ ಸಿಲಿಂಡರ್ ಇರುತ್ತಲ್ಲ, ಇವೇನಪ್ಪಾ ಅಂದ್ರೆ ಏಕರೂಪವಾಗಿಲ್ಲ ಅಥವಾ ಯೂನಿಫಾರ್ಮ್ ಆಗಿಲ್ಲ. ಯಾಕಂದ್ರೆ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಇದ್ರ ಮೇಲೆ ಏನಪ್ಪಾ ಅಂದ್ರೆ ತೆರಿಗೆ ವಿಧಿಸೋದ್ರಿಂದ ನಿಮಗೆ ಬೇರೆ ಬೇರೆ ಕಡೆ ಏನಾಗುತ್ತಪ್ಪ ಅಂದ್ರೆ ಈ ಒಂದು ಎಲ್ ಪಿ ಜಿ ಸಿಲಿಂಡರ್ಸ್ ಬೆಲೆ ಏನಾಗುತ್ತೆ ಅಂದ್ರೆ ಬೇರೆ ಬೇರೆ ರೇಟ್ ಅಲ್ಲಿ ಸಿಗುತ್ತೆ. ಸೊ ನೋಡ್ರಿ ಇದರಿಂದ ಗ್ರಾಹಕರಿಗೆ ಏನ್ ಹೊಡ್ತಾ ಬೀಳುತ್ತಂದ್ರೆ, ಸೊ ನೋಡ್ರಿ ಗ್ರಾಹಕರಿಗೆ ಯಾವ ತರನಾಗಿ ಇದು ಹೊರೆ ಆಗುತ್ತೆ ಅಂದ್ರೆ ಆಲ್ರೆಡಿ ಏನಪ್ಪಾ ಅಂದ್ರೆ ರೀಟೇಲ್ ಇನ್ಫ್ಲೇಷನ್ ಏನಿದೆ, ಸಗಟು ಹಣದುಬ್ಬರ ಏನಿದೆ ಅಲ್ಲ, ಅದೆಷ್ಟಿದೆ ಅಪ್ಪ ಅಂದ್ರೆ ಆರ್ ಬಿ ಐ ಲಿಮಿಟ್ ಆದಂತ 6% ಗಿಂತ ಜಾಸ್ತಿ ಇದೆ. ಸೊ ನೋಡ್ರಿ ಆರ್ ಬಿ ಐ ದವ್ರು ಏನಪ್ಪಾ ಅಂದ್ರೆ ಒಂದು ಇನ್ಫ್ಲೇಷನ್ ಲಿಮಿಟ್ ಅನ್ನ ಮಾಡ್ಕೊಂಡಿದ್ದಾರೆ. ಇನ್ಫ್ಲೇಷನ್ ಎಷ್ಟಿರ್ಬೇಕಂದ್ರೆ 4±2 ಅಂತ ಇರ್ಬೇಕಂತ ಹೇಳಿದ್ದಾರೆ. ಅಂದ್ರೆ 4±2 ಅಂದ್ರೆ ಇನ್ಫ್ಲೇಷನ್ ಏನಪ್ಪಾ ಅಂದ್ರೆ 6% ಮೀರಬಾರ್ದು ಮತ್ತೆ 2% ಗಿಂತ ಕಮ್ಮಿ ಆಗಬಾರ್ದು. ಹಣದುಬ್ಬರ ಎಷ್ಟು ಜಾಸ್ತಿ ಆಗಬಾರ್ದು ಅಂದ್ರೆ 6% ಗಿಂತ ಜಾಸ್ತಿ ಆಗಬಾರ್ದು, 2% ಗಿಂತ ಕಮ್ಮಿ ಆಗಬಾರ್ದು, ಆ ತರನಾಗಿರ್ಬೇಕಂತ ಹೇಳಿದ್ದಾರೆ. ಈಗ ಸಗಟು ಹಣದುಬ್ಬರ ನೋಡ್ರಿ ಆಲ್ರೆಡಿ 6% ಗಿಂತ ಜಾಸ್ತಿ ಆಗಿದೆ. ಜೊತೆಗೆ ಏನಪ್ಪಾ ಅಂದ್ರೆ ಎಸ್ಪೆಷಲಿ ಸೆರೆಲ್ಸ್ ಪ್ರೈಸ್ ಅಂದ್ರೆ ಈ ಸಿರಿ ಧಾನ್ಯಗಳ ಬೆಲೆಗಳೇನಿದೆ, ಸೆರೆಲ್ಸ್ ಎಲ್ಲ ಬೆಲೆ ಏನಿದೆಯಲ್ಲ, ಇದೇನಪ್ಪ ಅಂದ್ರೆ ಡಬಲ್ ಡಿಜಿಟಲ್ ಇದೆ. ಅಂದ್ರೆ ಇದ್ರ ಇನ್ಫ್ಲೇಷನ್ ಏನಪ್ಪ ಅಂದ್ರೆ ಆಲ್ರೆಡಿ 2 ಅಂಕಿಯನ್ನ ದಾಟಿದೆ ಅಂತ ಹೇಳ್ತಿದ್ದಾರೆ. ಇದರಿಂದ ಗ್ರಾಹಕರಿಗೆ ಏನಾಗತ್ತಪ್ಪ ಅಂದ್ರೆ ಹೊಡೆತ ಬೀಳುತ್ತೆ. ಆಲ್ರೆಡಿ ಏನಪ್ಪ ಅಂದ್ರೆ ರಿಟೇಲ್ ಇನ್ಫ್ಲೇಷನ್ ಜಾಸ್ತಿ ಇದೆ, ಹಾಗಾಗಿ ಗ್ರಾಹಕರಿಗೆ ನೋಡ್ರಿ 2 ಸರಿ ಹೊಡೆತ ಬೀಳುತ್ತೆ. ಆಲ್ರೆಡಿ ಏನಪ್ಪ ಅಂದ್ರೆ ಸಗಟು ಹಣದುಬ್ಬರ ಜಾಸ್ತಿ ಇದೆ, ಜೊತೆಗೆ ಸೆರೆಲ್ಸ್ ಬೆಲೆ ಅಂದ್ರೆ ಈ ಧಾನ್ಯಗಳ ಬೆಲೆ ಜಾಸ್ತಿ ಇರೋದ್ರಿಂದ ಏನಪ್ಪ ಅಂದ್ರೆ 2 ಸರಿ ಇದು ಹೊಡೆತ ಬೀಳುತ್ತೆ ಅಂತ ಹೇಳ್ತಿದ್ದಾರೆ. ಆಮೇಲೆ ನೋಡ್ರಿ ನಾವು ನಮ್ಮ ದೇಶದಲ್ಲಿ ಏನಪ್ಪಾ ಅಂದ್ರೆ ಡೊಮೆಸ್ಟಿಕ್ ಸಿಲಿಂಡರ್ ಏನ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಈ ಡೊಮೆಸ್ಟಿಕ್ ಸಿಲಿಂಡರ್ ನ ಡಿಸ್ಟ್ರಿಬ್ಯೂಟ್ ಮಾಡಲು ಕೇಂದ್ರ ಸರ್ಕಾರ ಏನಪ್ಪಾ ಅಂದ್ರೆ 2 ಯೋಜನೆಗಳನ್ನ ತೆಗೆದುಕೊಂಡು ಬಂದಿದೆ. ಈ 2 ಯೋಜನೆಯಲ್ಲಿ ಏನಪ್ಪಾ ಅಂದ್ರೆ ಬೆನಿಫಿಷಿಯರ್ಸ್ ಅಂದ್ರೆ ಫಲಾನುಭವಿಗಳಿಗೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಈ ಡೊಮೆಸ್ಟಿಕ್ ಸಿಲಿಂಡರ್ ಅನ್ನ ನಾವೇನಪ್ಪ ಅಂದ್ರೆ ಟ್ರಾನ್ಸ್ಫರ್ ಮಾಡ್ತೀವಿ ಅಥವಾ ಕೊಡ್ತೀವಿ. ಫಸ್ಟ್ ಯೋಜನೆ ಯಾವ್ದಪ್ಪ ಅಂದ್ರೆ ಪಹಲ್ ಯೋಜನೆ ಅಂತ ಹೇಳಿ. ಸೊ ನೋಡ್ರಿ ಇದು ಫಸ್ಟ್ ಯೋಜನೆ ಯಾವಾಗಪ್ಪ ಅಂದ್ರೆ ಪಹಲ್ ಯೋಜನೆ. ಇದನ್ನ ಏನ್ ಮಾಡಿದ್ರಪ್ಪ ಅಂದ್ರೆ ಒಂದನೇ ಜೂನ್ 2013ರಂದು ಲಾಂಚ್ ಮಾಡಿದ್ರು. ಈ ಒಂದು ಯೋಜನೆ ಅಡಿ ನೋಡ್ರಿ ನಾವು ಎಷ್ಟು ಡಿಸ್ಟಿಕ್ಸ್ ಅನ್ನ ಲಾಂಚ್ ಮಾಡ್ತೀವಪ್ಪ ಅಂದ್ರೆ 291 ಜಿಲ್ಲೆಗಳನ್ನ ಅಥವಾ ಡಿಸ್ಟಿಕ್ಸ್ ಅನ್ನ ನಾವೇನಪ್ಪ ಅಂದ್ರೆ ರೀಚ್ ಮಾಡಕ್ ಸಾಧ್ಯ ಆಗುತ್ತೆ. ಸೊ ನೋಡ್ರಿ ಇಲ್ಲಿ ಏನಾದ್ರೂ ನೀವು ಎಲ್ ಪಿ ಜಿ ಕನೆಕ್ಷನ್ಸ್ ನ ತಗೋಬೇಕಾದ್ರೆ ನಿಮ್ಮ ಹತ್ರ ಏನಪ್ಪ ಅಂದ್ರೆ ಆಧಾರ್ ಕಾರ್ಡ್ ಇರ್ಬೇಕಾಗುತ್ತೆ, ಅಥವಾ ಮ್ಯಾಂಡೇಟರಿ ಆಗಿ ನೀವೇನಪ್ಪ ಅಂದ್ರೆ ಆಧಾರ್ ಕಾರ್ಡ್ ಅನ್ನ ಕೊಟ್ಟರೆ ಮಾತ್ರ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಎಲ್ ಪಿ ಜಿ ಕನೆಕ್ಷನ್ಸ್ ನ ಕೊಡ್ತಾರೆ. ಆಮೇಲೆ ನೋಡ್ರಿ ಸರ್ಕಾರದವ್ರು ಏನಪ್ಪ ಅಂದ್ರೆ ಈ ಯೋಜನೆಯಲ್ಲಿ ಏನೇನ್ ಡಿಫಿಕಲ್ಟೀಸ್ ಇದೆ ಅಂದ್ರೆ ಈ ಯೋಜನೆಯನ್ನ ಜಾರಿಗೆ ತಂದ್ರೆ ಏನೇನ್ ಡಿಫಿಕಲ್ಟೀಸ್ ಬರುತ್ತೆ ಅಂತ ತಿಳ್ಕೊಂಡು ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಯೋಜನೆಯನ್ನ ಮರು ಲಾಂಚ್ ಮಾಡ್ತಾರೆ. ಸೊ ನೋಡ್ರಿ ಈ ಯೋಜನೆ ಏನಪ್ಪಾ ಅಂದ್ರೆ 15/11/2014 ಮೊದಲನೇ ಹಂತದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಮರು ಲಾಂಚ್ ಮಾಡ್ತಾರೆ 54 ಡಿಸ್ಟಿಕ್ಸ್ ಅಲ್ಲಿ. ಇದಾದ್ಮೇಲೆ ಏನಪ್ಪಾ ಅಂದ್ರೆ 1/1/2015 ಏನಪ್ಪಾ ಅಂದ್ರೆ ಸಂಪೂರ್ಣ ಭಾರತದಾದ್ಯಂತ ಸೆಕೆಂಡ್ ಫೇಸ್ ಅಲ್ಲಿ ಏನಪ್ಪಾ ಅಂದ್ರೆ ಈ ಯೋಜನೆಯನ್ನ ಲಾಂಚ್ ಮಾಡ್ತಾರೆ. ಸೊ ನೋಡ್ರಿ ಈ ಯೋಜನೆಯ ಮುಖ್ಯ ಗುರಿ ಏನಾಗಿತ್ತಂದ್ರೆ, ಸೊ ನೋಡ್ರಿ ಈ ಯೋಜನೆ ಮುಖ್ಯ ಗುರಿ ಏನಾಗಿತ್ತಪ್ಪ ಅಂದ್ರೆ ಈಗೇನ್ ಡೂಪ್ಲಿಕೇಟ್ ಕನೆಕ್ಷನ್ಸ್
ಎಲ್ ಪಿ ಜಿ ಅಲ್ಲಿ ಏನಪ್ಪಾ ಅಂದ್ರೆ ಡೂಪ್ಲಿಕೇಟ್ ಕನೆಕ್ಷನ್ಸ್ ಅನ್ನ ತಗೊಂತಾರೆ, ಎರಡೆರಡು ಕನೆಕ್ಷನ್ ಏನೇನು ತಗೋತಾರಲ್ಲ ಅದನ್ನ ಏನ್ ಮಾಡೋದಂದ್ರೆ ಕಮ್ಮಿ ಮಾಡೋದು ಅಥವಾ ಅದನ್ನ ತೆಗೆದು ಹಾಕೋದು ಇದ್ರದ್ದು ಮುಖ್ಯ ಉದ್ದೇಶ ಆಗಿತ್ತು. ಜೊತೆಗೆ ಏನಪ್ಪಾ ಅಂದ್ರೆ ಎಲ್ ಪಿ ಜಿ ಅನ್ನ ಕೇವಲ ಒಬ್ಬರಿಗೆ ಕೊಡೋದಕ್ಕಿಂತ ಇದನ್ನ ಡೈವರ್ಸ್ ಆಗಿ ಅಂದ್ರೆ ಎಲ್ಲಾ ಸೆಕ್ಷನ್ ಜನಕ್ಕೂ ಸಿಗ್ಲಿ ಅಂತೇಳಿ ಇನ್ನೊಂದು ಗುರಿಯನ್ನ ಇದು ಹೊಂದಿತ್ತು. ಜೊತೆಗೆ ನೋಡ್ರಿ ಇದ್ರಲ್ಲಿ ಏನಪ್ಪಾ ಅಂದ್ರೆ ಯಾರೆಲ್ಲ ಕನ್ಸ್ಯೂಮರ್ಸ್ ಇದಾರಲ್ಲ ಅವ್ರಿಗೆ ಏನಪ್ಪಾ ಅಂದ್ರೆ ಅವರ ಬ್ಯಾಂಕ್ ಅಕೌಂಟ್ಗೆ ಏನ್ ಮಾಡ್ತಿದ್ರು ಅಂದ್ರೆ ಸಬ್ಸಿಡಿಯನ್ನ ಕೊಡ್ತಿದ್ರು. ನೋಡ್ರಿ ಯಾರೆಲ್ಲ ಕನ್ಸ್ಯೂಮರ್ಸ್ ಇದಾರಲ್ಲ ಅವರ ಬ್ಯಾಂಕ್ ಅಕೌಂಟ್ಗೆ ಏನಪ್ಪಾ ಅಂದ್ರೆ ಸಬ್ಸಿಡಿಯನ್ನ ಪ್ರೊವೈಡ್ ಮಾಡ್ತಿದ್ರು. ಸೊ ಇದಾದ್ಮೇಲೆ ನೋಡ್ರಿ ನೆಕ್ಸ್ಟ್ ಯೋಜನೆ ಯಾವ್ದು ಬರುತ್ತಪ್ಪ ಅಂದ್ರೆ ನೆಕ್ಸ್ಟ್ ಯೋಜನೆ ಬರೋದು ಪ್ರಧಾನ ಮಂತ್ರಿ ಉಜ್ವಲ್ ಯೋಜನಾ, ಅಥವಾ ಅದನ್ನ ನಾವು ಉಜ್ವಲ ಅಂತ ಏನ್ ಕರಿತೀವಲ್ಲ ಪ್ರಧಾನ ಮಂತ್ರಿ ಉಜ್ವಲ್ ಯೋಜನಾ ಬರುತ್ತೆ. ಸೊ ನೋಡ್ರಿ ಈ ಯೋಜನೆಯನ್ನ ಮಾಡುವಂತ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಯಾರೆಲ್ಲ ಬಡವರು ಇದಾರಲ್ಲ ಈ ಬಡವರ ಮನೆಗೆ ಏನಪ್ಪಾ ಅಂದ್ರೆ ಎಲ್ ಪಿ ಜಿ ಕನೆಕ್ಷನ್ ಕೊಡೋದು ಏನಪ್ಪಾ ಅಂದ್ರೆ ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿತ್ತು. ಇಲ್ಲೇನ್ ಮಾಡ್ತಾರ ಅಂದ್ರೆ ಸರ್ಕಾರದವರು ಯಾವುದೇ ತರನಾಗಿ ಡೆಪಾಸಿಟ್ ಅನ್ನ ತಗೊಳ್ದೆ ಡೆಪಾಸಿಟ್ ಫ್ರೀ ಆಗಿ ಏನ್ ಮಾಡ್ತಾರ ಅಂದ್ರೆ ಎಲ್ ಪಿ ಜಿ ಕನೆಕ್ಷನ್ಸ್ ಅನ್ನ ಕೊಡ್ತಾರೆ. ಜೊತೆಗೆ ನೋಡ್ರಿ ನಿಮ್ಗೆ ಏನಪ್ಪಾ ಅಂದ್ರೆ ಕೇಂದ್ರ ಸರ್ಕಾರದವರೇ ಪ್ರತಿ ಕನೆಕ್ಷನ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ 1600 ರೂಪಾಯಿ ಹಣವನ್ನ ಕೊಡ್ತಾರೆ. ಅಂದ್ರೆ ಒಂದು ಕನೆಕ್ಷನ್ಸ್ ನ ತಗೊಂಡ್ರೆ ನಿಮ್ಗೆ ಫೈನಾನ್ಶಿಯಲ್ ಅಸಿಸ್ಟೆಂಟ್ ಆಗಿ ಏನಪ್ಪಾ ಅಂದ್ರೆ 1600 ರೂಪಾಯಿನ ಕೊಡ್ತಾರೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಈ ಎಲ್ ಪಿ ಜಿ ಸ್ಕೀಮ್ ಏನಿದೆ ಉಜ್ವಲ ಯೋಜನೆ ಏನಿದೆಲ್ಲ ಇದು ಇನಿಷಿಯಲ್ ಎಷ್ಟಪ್ಪ ಅಂದ್ರೆ 50 ಮಿಲಿಯನ್ ಅಂದ್ರೆ 5 ಕೋಟಿ ಜನರಿಗೆ ಟಾರ್ಗೆಟ್ ಅನ್ನ ಮಾಡಿದ್ರು. ಬಟ್ ಇದೇನಪ್ಪಾ ಅಂದ್ರೆ ಈ ಸ್ಕೀಮ್ ನ ಪಾಪ್ಯುಲಾರಿಟಿ ಜಾಸ್ತಿ ಆಗಿ ಈಗ ಏನಪ್ಪಾ ಅಂದ್ರೆ 8 ಕೋಟಿ ಜನರಿಗೆ ಇದು ರೀಚ್ ಆಗಿದೆ. ಅದಕ್ಕೋಸ್ಕರ ನೋಡ್ರಿ ಬಜೆಟ್ ಅಲ್ಲಿ ಏನಪ್ಪಾ ಅಂದ್ರೆ 4,800 ಕೋಟಿ ಮತ್ತೆ ಹೆಚ್ಚುವರಿಯಾಗಿ ರಿಲೀಸ್ ಅನ್ನ ಮಾಡ್ತಾರೆ. ಹಾಗಾದ್ರೆ ಈ ಒಂದು ಉಜ್ವಲ ಯೋಜನೆ ತಗೋಬೇಕಾದ್ರೆ ನಮ್ಗೆ ಏನ್ ಅರ್ಹತೆಗಳು ಇರಬೇಕಂದ್ರೆ ಮೊದಲು ನೀವು ಭಾರತದ ನಾಗರಿಕರಾಗಿರ್ಬೇಕು, ಜೊತೆಗೆ ನಿಮ್ಗೆ ಏನಪ್ಪಾ ಅಂದ್ರೆ 18 ವರ್ಷ ವಯಸ್ಸಾಗಿರ್ಬೇಕು, ಜೊತೆಗೆ ನಿಮ್ಗೆ ಏನಪ್ಪಾ ಅಂದ್ರೆ ಬಿ ಪಿ ಎಲ್ ಅಂದ್ರೆ ಬಿಲೋ ಪಾವರ್ಟಿ ಲೈನ್ ಅಲ್ಲಿ ಏನಪ್ಪಾ ಅಂದ್ರೆ ಕಾರ್ಡ್ ಹೋಲ್ಡರ್ ಆಗಿರ್ಬೇಕು. ನಿಮ್ಮ ಹತ್ರ ಏನಪ್ಪಾ ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಇರ್ಬೇಕು ಅಥವಾ ಬಿಲೋ ಪಾವರ್ಟಿ ಲೈನ್ ಅಲ್ಲಿ ನೀವು ಇರಬೇಕಾಗುತ್ತೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಯಾವುದೇ ತರನಾದಂತ ಎಲ್ ಪಿ ಜಿ ಕನೆಕ್ಷನ್ಸ್ ಇರಬಾರ್ದು. ಸೊ ನೋಡ್ರಿ ನಿಮ್ಮ ಮನೇಲಿ ಏನಪ್ಪಾ ಅಂದ್ರೆ ಮುಂಚೆ ಯಾವುದೇ ತರನಾಗಿ ಎಲ್ ಪಿ ಜಿ ಕನೆಕ್ಷನ್ ಅನ್ನ ತಗೊಂಡಿರಬಾರ್ದು, ಅಂತವ್ರು ಮಾತ್ರ ಏನಪ್ಪಾ ಅಂದ್ರೆ ಈ ಯೋಜನೆಯಲ್ಲಿ ಎಲಿಜಿಬಲ್ ಆಗ್ತಾರೆ. ಹಾಗಾದ್ರೆ ಈ ಯೋಜನೆಯ ಮುಖ್ಯ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ ನೋಡ್ರಿ ಈ ಯೋಜನೆ ಏನಪ್ಪಾ ಅಂದ್ರೆ ಮಹಿಳೆಯರ ಸಬಲೀಕರಣ. ಸೊ ಯಾವ ತರನಾಗಿ ಮಹಿಳೆಯರನ್ನ ಸಬಲೀಕರಣ ಮಾಡ್ತಿದ್ರು ಅನ್ನೋದಕ್ಕೆ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ನೋಡ್ರಿ ಮಹಿಳೆಯರೆಲ್ಲ ಸಬಲೀಕರಣ ಯಾವ ತರ ಮಾಡ್ತಾರಪ್ಪ ಅಂದ್ರೆ ಅವರ ಆರೋಗ್ಯವನ್ನ ಕಾಪಾಡೋದ್ರ ಮೂಲಕ. ಎಸ್ಪೆಷಲಿ ಏನಪ್ಪಾ ಅಂದ್ರೆ ಮುಂಚೆ ಎಲ್ ಪಿ ಜಿ ಕನೆಕ್ಷನ್ಸ್ ಬರೋದಕ್ಕಿಂತ ಮುಂಚೆ ಈ ಸೌದೆ ಒಲೆ ಅಥವಾ ಕಟ್ಟಿಗೆ ಒಲೆಗಳ ಮೂಲಕ ಅಡಿಗೆ ಮಾಡೋದ್ರಿಂದ ಏನಪ್ಪಾ ಅಂದ್ರೆ ಹೊಗೆ ಜಾಸ್ತಿ ಬರೋದ್ರಿಂದ ಅವರ ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರ್ತಿತ್ತು. ಹಾಗಾಗಿ ಅವರ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು, ಜೊತೆಗೆ ಈ ಸೌದೆ ಒಲೆ ಅಥವಾ ಬೇರೆ ಯಾವುದೇ ಕುಕ್ಕಿಂಗ್ ಫ್ಯೂಯಲ್ ಇಂದ ಏನು ಎಫೆಕ್ಟ್ ಇದೆಯಲ್ಲ ಅಂದ್ರೆ ಈಗ ಏನ್ ಹೆಲ್ತ್ ಇಂಪ್ಯಾಕ್ಟ್ ಆಗುತ್ತಲ್ಲ ಅದನ್ನ ಕಡಿಮೆ ಮಾಡಿ ಅವರ ಆರೋಗ್ಯವನ್ನ ಸುಧಾರಿಸೋದು, ಜೊತೆಗೆ ಏನಪ್ಪಾ ಅಂದ್ರೆ ಮಹಿಳೆಯರ ಸಬಲೀಕರಣವನ್ನ ಮಾಡೋದು ಇದರ ಮುಖ್ಯ ಉದ್ದೇಶಗಳಾಗಿತ್ತು. ಇದ್ರ ಜೊತೆಗೆ ನೋಡ್ರಿ ಈ ಕುಕ್ಕಿಂಗ್ ಫ್ಯೂಯಲ್ ಅಂದ್ರೆ ಸೌದೆ ಒಲೆಯ ಜೊತೆಗೆ ಏನೇನು ಡೆತ್ಸ್ ಆಗುತ್ತಲ್ಲ ಪ್ರತಿ ವರ್ಷ ಸಾವು ಆಗುತ್ತಲ್ಲ ಈ ಸಾವುಗಳ ಸಂಖ್ಯೆಯನ್ನು ಕೂಡ ಏನಪ್ಪಾ ಅಂದ್ರೆ ಕಡಿಮೆ ಮಾಡೋದು ಇದರ ಉದ್ದೇಶ ಆಗಿತ್ತು. ಜೊತೆಗೆ ಏನಪ್ಪಾ ಅಂದ್ರೆ ಯಾರೆಲ್ಲ ಯಂಗ್ ಚಿಲ್ಡ್ರನ್ಸ್ ಇರ್ತಾರೆ ಅಂದ್ರೆ ಮನೇಲಿ ಮಕ್ಕಳಿದ್ರೆ ನೋಡ್ರಿ ಅವ್ರಿಗೆ ಏನಾಗುತ್ತಪ್ಪ ಅಂದ್ರೆ ಈ ಸೌದೆ ಒಲೆಗಳು ಹಿಡಿದ್ರೆ ಮನೆ ತುಂಬಾ ಹೊಗೆ ಹಿಡಿದ್ರೆ ಏನಾಗುತ್ತೆ ಅಂದ್ರೆ ಅವ್ರಿಗೆ ರೆಸ್ಪಿರೇಟರಿ ಇಲ್ನೆಸ್ ಅಂದ್ರೆ ಶ್ವಾಸಕೋಶಗದ ಸಮಸ್ಯೆಗಳೇನ್ ಬರುತ್ತಲ್ಲ ಈ ಶ್ವಾಸಕೋಶಗಳ ಸಮಸ್ಯೆಯನ್ನ ಕಡಿಮೆ ಮಾಡೋದು. ಅಂದ್ರೆ ನೋಡ್ರಿ ಈಗ ಹಳ್ಳಿಗಳಲ್ಲಿ ಏನಾಗುತ್ತಪ್ಪ ಅಂದ್ರೆ ಸೌದೆ ಒಲೆ ಇದ್ರೆ ಅದು ಮನೆ ತುಂಬಾ ಹೊಗೆ ಇಡುತ್ತೆ, ಯಾಕಂದ್ರೆ ಆ ಹೊಗೆ ಹೊಗೆ ಪರ್ಟಿಕ್ಯುಲರ್ ಆಗಿ ಏನಪ್ಪಾ ಅಂದ್ರೆ ಗಾಳಿ ಇತ್ತು ಅಥವಾ ಇನ್ನೇನೋ ಕಂಡೀಷನ್ಸ್ ಇಂದ ಮನೆಯಲ್ಲಿ ಹೊಗೆ ಇಡಿದ್ರೆ ಆ ಹೊಗೆಯನ್ನು ಕುಡಿದು ಮಕ್ಕಳ ಶ್ವಾಸಕೋಶಗಳಿಗೆ ಎಫೆಕ್ಟ್ ಆಗುತ್ತಲ್ಲ ಅದನ್ನ ತೊಲಗಿಸೋದಕ್ಕೋಸ್ಕರ ಏನಪ್ಪಾ ಅಂದ್ರೆ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾರೆ. ಇದಾದ್ಮೇಲೆ ನೋಡ್ರಿ ಕೇಂದ್ರ ಸರ್ಕಾರ ಏನ್ ಮಾಡತ್ತಂದ್ರೆ ಉಜ್ವಲ 2 ಯೋಜನೆಯನ್ನ ಜಾರಿಗೆ ತರುತ್ತೆ. ಸೊ ನೋಡ್ರಿ ಏನಿದು ಉಜ್ವಲ 2 ಅಂದ್ರೆ ಈಗ ನೋಡ್ರಿ ಉಜ್ವಲ 1 ರಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರೆ ಯಾರೆಲ್ಲ ಬಡವರು ಇದಾರಲ್ಲ ಅವ್ರಿಗೆ ಏನ್ ಮಾಡಿದ್ರಪ್ಪ ಅಂದ್ರೆ ಗ್ಯಾಸ್ ಕನೆಕ್ಷನ್ಸ್ ನ ಕೊಟ್ಟರು. ಉಜ್ವಲ 2 ಅಲ್ಲಿ ಏನ್ ಮಾಡ್ತಾರ ಅಂದ್ರೆ ಯಾರೆಲ್ಲ ಮೈಗ್ರೆಂಟ್ ಅಂದ್ರೆ ಯಾರೆಲ್ಲ ವಲಸೆ ಕಾರ್ಮಿಕರಿದ್ದಾರೆ, ಸೊ ನೋಡ್ರಿ ಈ ವಲಸೆ ಕಾರ್ಮಿಕರು ಏನಪ್ಪಾ ಅಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋದ್ರೆ ಅವ್ರಿಗೆ ಎಲ್ ಪಿ ಜಿ ಕನೆಕ್ಷನ್ಸ್ ನ ತಗೋಬೇಕಾರೆ ಅವ್ರೇನ್ ಮಾಡ್ಬೇಕಂದ್ರೆ ಹೌಸ್ ಪ್ರೂಫ್ ಕೊಡಬೇಕು ಅಥವಾ ಈ ಅಡ್ರೆಸ್ ಪ್ರೂಫ್ ಅನ್ನ ಕೊಡಬೇಕು. ಈ ಅಡ್ರೆಸ್ ಪ್ರೂಫ್ ಕೊಡದೇ ಇದ್ರೆ ಅವ್ರಿಗೆ ಏನಪ್ಪಾ ಅಂದ್ರೆ ಎಲ್ ಪಿ ಜಿ ಕನೆಕ್ಷನ್ಸ್ ಕೊಡ್ತಿರ್ಲಿಲ್ಲ. ಹಾಗಾಗಿ ಇಲ್ಲೇನ್ ಮಾಡ್ತಾರೆ ಅಂದ್ರೆ ಈ ವಲಸೆ ಕಾರ್ಮಿಕರಿಗೋಸ್ಕರ ಅಥವಾ ವಲಸೆ ಬಂದವರಿಗೋಸ್ಕರ ಏನಪ್ಪಾ ಅಂದ್ರೆ ಯಾವುದೇ ತರನಾಗಿ ಹೌಸ್ ಪ್ರೂಫ್ ಅನ್ನ ಕೊಡದೇ ಇದ್ರು ಕೂಡ ನಿಮ್ಗೆ ಎಲ್ ಪಿ ಜಿ ಕನೆಕ್ಷನ್ಸ್ ಕೊಡೋದಕ್ಕೋಸ್ಕರ ಜಾರಿಗೆ ತಂದಂತ ಯೋಜನೆ ಯಾವ್ದಪ್ಪ ಅಂದ್ರೆ ಉಜ್ವಲ 2 ಅಂತ ಹೇಳ್ತಾರೆ. ಸೊ ನೋಡ್ರಿ ಇಲ್ಲಿ ವಲಸೆ ಬಂದಂತ ವ್ಯಕ್ತಿಗಳು ಏನ್ ಮಾಡ್ಬೇಕಪ್ಪ ಅಂದ್ರೆ ಸೆಲ್ಫ್ ಡಿಕ್ಲರೇಷನ್ಸ್ ಮಾಡ್ಬೇಕು ಅಥವಾ ತಾವೇ ಏನಪ್ಪಾ ಅಂದ್ರೆ ಸ್ವತಃ ದೃಢೀಕರಣ ಮಾಡ್ಬೇಕು, ಸ್ವ ದೃಢೀಕರಣವನ್ನ ಮಾಡ್ಬೇಕು. ಅಂದ್ರೆ ನಮ್ದು ಇದೇ ಅಡ್ರೆಸ್ ಅಂತ ಏನಪ್ಪಾ ಅಂದ್ರೆ ಸ್ವ ದೃಢೀಕರಣ ಪತ್ರವನ್ನ ಕೊಡ್ಬೇಕಾಗತ್ತೆ. ಅವ್ರಿಗೆ ಏನ್ ಮಾಡ್ತಾರ ಅಂದ್ರೆ ಎಲ್ ಪಿ ಜಿ ಕನೆಕ್ಷನ್ಸ್ ಅನ್ನ ಕೊಡ್ತಾರೆ. ಜೊತೆಗೆ ನೋಡ್ರಿ ಈ ವರ್ಷ ಬಜೆಟ್ ಅಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಯೋಜನೆಗೆ ಅಂದ್ರೆ ಉಜ್ವಲ ಯೋಜನೆಗೆ ಒಂದು ಟೋಕನ್ ಅಮೌಂಟ್ ಅನ್ನ ಮಾತ್ರ ಮೀಸಲಾಗಿಟ್ಟಿದ್ದಾರೆ. ಅಂದ್ರೆ ಹೆಚ್ಚಿನ ಅಮೌಂಟ್ ಅನ್ನ ಇಲ್ಲಿ ಮೀಸಲಾಗಿಟ್ಟಿಲ್ಲ, ಬದಲಾಗಿ ಏನಪ್ಪಾ ಅಂದ್ರೆ ಕಡಿಮೆ ಅಮೌಂಟ್ ಅಥವಾ ಚಿಕ್ಕ ಅಮೌಂಟ್ ಅನ್ನ ಇಲ್ಲಿ ಮೀಸಲಾಗಿಟ್ಟಿದ್ದಾರೆ. ಯಾಕೆ ಈ ತರನಾಗಿ ಹೇಳಿದ್ರೆ ಅಂದ್ರೆ ಫೈನಾನ್ಸ್ ಮಿನಿಸ್ಟರ್ ನೋಡ್ರಿ ಬಜೆಟ್ ಆದ್ಮೇಲೆ ಸಮಾಲೋಚನೆ ಮಾಡ್ಬೇಕಾದ್ರೆ ಅವ್ರೇನ್ ಹೇಳಿದ್ರು ಅಂದ್ರೆ ನಾವೇನೀಗ ಎಲ್ಲ ಫಲಾನುಭವಿಗಳನ್ನ ಅಚೀವ್ ಮಾಡ್ಬೇಕಂತ ಅನ್ಕೊಂಡಿದ್ವಿ ಈ ಯೋಜನೆ ಮೂಲಕ, ಆ ಫಲಾನುಭವಿಗಳ ಸಂಖ್ಯೆನ ಆಲ್ರೆಡಿ ಅಚೀವ್ ಮಾಡಿದ್ವಿ, ಹಾಗಾಗಿ ನಮ್ಮ
ಆ ಒಂದು ಯೋಜನೆಗೆ ಹೆಚ್ಚಿನ ಹಣ ನೀಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಸರ್ಟನ್ ಟೋಕನ್ ಅಮೌಂಟ್ ಅನ್ನು ಅವರು ರಿಲೀಸ್ ಮಾಡಿದ್ರೆ. ಸೊ ನೋಡ್ರಿ, ಈ ತರದಲ್ಲಿ ಏನಪ್ಪಾ ಅಂದ್ರೆ ಎಲ್ ಪಿ ಜಿ ರೇಟ್ ಏನಾಗುತ್ತೆ ಅಂದ್ರೆ ಪ್ರತಿ ವರ್ಷ ಜಾಸ್ತಿ ಆಗುತ್ತೆ. ಹಾಗಾಗಿ ನೋಡ್ರಿ, ಯಾಕೆ ಎಲ್ ಪಿ ಜಿ ರೇಟ್ ಜಾಸ್ತಿ ಆಗುತ್ತೆ ಅಂದ್ರೆ ಈ ಎಲ್ಲಾ ಕಾರಣಗಳಿಂದ ಏನಪ್ಪಾ ಅಂದ್ರೆ ಎಲ್ ಪಿ ಜಿ ರೇಟ್ ಜಾಸ್ತಿ ಆಗುತ್ತೆ. ಇದೇ ತರ ಅಂತ ಉಪಯುಕ್ತ ಮಾಹಿತಿಗಳನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತಿರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.